ಅತ್ತೆ ನಿನ್ ಪರ ವಕಾಲತ್ ವಹಿಸ್ಕೊಂಡು ಮಾತಾಡಿದ್ರು. ನಿನ್ ಕೆಲ್ಸದ ಬಗ್ಗೆ ಎರಡು ಮಾತಿಲ್ಲ, ನಿನ್ ನಿಷ್ಠೆ ಬಗ್ಗೆ ಪ್ರಶ್ನಿಸಲ್ಲ. ಆದ್ರೂ ಎಡವುತ್ತೀಯ, ಸದ್ರ ತಗೋತೀಯ. ನಾ ಮನುಷ್ಯ ಎಡವುತ್ತೀನಿ, ಆದರೆ ಯಾವತ್ತೂ ಸದ್ರ ತಗೊಂಡಿಲ್ಲ ಅಣ್ಣ. ರಾಜಕೀಯ ವಿಷಯದಲ್ಲಿ ಕೋಆರ್ಡಿನೇಟ್ ಮಾಡೋದು ನಿನ್ ಕೆಲಸ. ನಿನ್ ಕೆಲಸ ಅಷ್ಟಕ್ಕೆ ಸೀಮಿತಗೊಳಿಸ್ಬೇಕು. ಅದು ಬಿಟ್ಟು ನರಸಿಂಹರಾವ್ ಮನೆ ವಿಷಯದಲ್ಲಿ ಮೂಗು ತೋರಿಸೋದು ನನಗೆ ಖಂಡಿತ ಇಷ್ಟ ಇಲ್ಲ. ಇದು ನನ್ನ ಲಾಸ್ಟ್ ವಾರ್ನಿಂಗ್. ಅರ್ಥ ಆಯ್ತಾ? ಅದೇ ಅಣ್ಣ. ಅಮೃತ ಕಿಡ್ನಾಪ್ ಆಗಿದ್ದ ದಿನ ನಿಮ್ ಹತ್ರ ತುಂಬಾ ಮುಖ್ಯವಾಗಿರೋ ವಿಷಯ ಮಾತಾಡ್ಬೇಕು ಅಂತ ಬಂದಿದ್ಲು. ಅಮೃತ ನಿಮ್ಮನ್ನ ತುಂಬಾ ಪ್ರೀತಿಸ್ತಾ ಇದ್ದಾಳೆ. ಪ್ಲೀಸ್ ಬನ್ನಿ ಆರ್ಯನ್, ನೀವ್ ಬಂದು ಅಮೃತನ ಮಾತಾಡ್ಸಿದ್ರೆ ಖಂಡಿತವಾಗ್ಲೂ ಅವಳು ಸರಿ ಹೋಗ್ತಾಳೆ ಅಂತ ನನಗ್ ನಂಬಿಕೆ. ಪ್ಲೀಸ್. ಇನ್ನೇನು ಚೀಫ್ ಇಂಜಿನಿಯರ್ ಆಫೀಸ್ ಬಂದ್ಬಿಡ್ತಾ ಇದೆ. ಇವತ್ತಾಗಲೇ 10 ನಿಮಿಷ ಲೇಟ್ ಆಗಿದೆ. ನೀವು ಯಾವತ್ತೂ ಲೇಟಾಗಿ ಆಫೀಸ್ಗೆ ಹೋದವರೇ ಅಲ್ಲ. ರಾಣಿ, ಈ ಮೀಟಿಂಗ್ ಕ್ಯಾನ್ಸಲ್ ಮಾಡೋಕ್ಕಾಗತ್ತಾ? ಅಣ್ಣ ಅಣ್ಣ, ಚೀಫ್ ಇಂಜಿನಿಯರು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗಳು ಎಲ್ಲ ಕಾಯ್ತಾ ಇರ್ತಾರೆ ಅಣ್ಣ. ರಾಣಿ, ನನಗೆ ಮೀಟಿಂಗ್ ಕಂಡಕ್ಟ್ ಮಾಡೋ ಮೂಡಿಲ್ಲ. ಗಾಡಿ ಮನೆ ಕಡೆ ತಿರುಗಿಸು. ಡ್ರೈವರ್, ಗಾಡಿ ಮನೆ ಕಡೆ ತಿರುಗಿಸಪ್ಪ. ಬನ್ನಿ ಆರ್ಯನ್, ಕೂತ್ಕೊಳ್ಳಿ. ಕೂತ್ಕೊಳ್ಳಕ್ ಬಂದಿಲ್ಲ, ಅಮೃತನ್ ಕರೀರಿ, ಮಾತಾಡ್ಸಿ ಹೊರಡ್ತೀನಿ. ಮಾತಾಡೋದಕ್ಕೋಸ್ಕರನೇ ಕೂತ್ಕೋಬೋದಲ್ವಾ? ಏನ್ ತಗೋತೀರಾ, ಕಾಫಿ, ಟೀ? ಈ ಮನೆಯವರೇ ಕ್ಯಾರೆ ಅಂತ ಇಲ್ಲ, ನಿಮ್ಗೆ ಯಾಕ್ರಿ ಇದ್ರು ಸಾ? ಬರೀ ನರಸಿಂಹರಾವ್ ಮನೇಲಿ 1 ಲೋಟ ನೀರು ಕುಡಿಯಲ್ಲ ನಾನು. ಅಮೃತನ್ ಕರೀರಿ, ಮಾತಾಡ್ಸಿ ಹೊರಡ್ತೀನಿ. ಹಾಗಲ್ಲ ಆರ್ಯನ್, ನೀವು ಕೂತ್ಕೊಳ್ಳಿ. ಅಮ್ಮ, ಆರ್ಯನ್ ಹೇಗಿದ್ಯಪ್ಪ? ನಮಸ್ಕಾರ ಅಮ್ಮ. ನಿಮ್ಮಮ್ಮ ಏನೇ ಆಡಿದ್ರು ನಿನ್ನ ಒಳ್ಳೆ ಸಂಸ್ಕಾರದಿಂದ ಬೆಳೆಸಿದ್ದಾಳೆ. ನ್ಯಾಯವಾಗಿ ನೋಡಿದ್ರೆ ನೀನು ಇಲ್ಲೇ ಬೆಳಿಬೇಕಾಗಿತ್ತು. ದಾಮೋದರನ್ಗೆ ಇದು ಅವನ ಸ್ವಂತ ಮನೆಗಿಂತ ಹೆಚ್ಚು. ನಾನು ಆರ್ಯನ್ನ ಅಮೃತನ್ ರೂಮ್ ಕರ್ಕೊಂಡು ಹೋಗ್ಲಾ? ಸರಿ, ಬನ್ನಿ ಆರ್ಯನ್, ಬನ್ನಿ. ಅಮೃತ, ನಿನ್ನ ನೋಡಕ್ ಯಾರು ಬಂದಿದ್ದಾರೆ ನೋಡು. ಇವನ್ಯಾಕ್ ಬಂದ? ಇವನ್ಯಾಕ್ ಬಂದ? ಹೋಗೋ, ಹೋಗೋ. ನನ್ನ ಹತ್ರ ಬರ್ಬೇಡ. ಅಮೃತ, ನನ್ನ ಹತ್ರ ಬಂದ್ರೆ ನಾನು ಅಮೃತ. ಆರ್ಯನ್, ನಾನು ನಿನ್ ಫ್ರೆಂಡ್ ಆರ್ಯನ್. ನಾನು ನಿನ್ ನೆನಪಾಗ್ತಾ ಇಲ್ವಾ ಅಮೃತ? ಒಂದ್ಸಾರ್ತಿ ಮಳೆಯಲ್ಲಿ ನಾನು ಡಕೋಟಾ ಸ್ಕೂಟ್ರಲ್ಲಿ ಹೋಗ್ತಾ ಇಬ್ರು ಬಿದ್ಬಿಟ್ಟಿದ್ವಿ. ನೀನ್ ನನ್ನ ಜೊತೆಗಿದ್ರೆ ಸಾಕು, ನನಗೇನಾದ್ರೂ ಪರವಾಗಿಲ್ಲ ಅಂದಿದ್ದೆ. ಆರ್ಯನ್, ಈಗೆಲ್ಲಿ ನಗು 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 ನಗು. That's like a good girl. ಆರ್ಯನ್, ನೀನ್ ಡಕೋಟಾ ಸ್ಕೂಟರ್ ಅಲ್ಲಿ ನನ್ನ ಲಾಂಗ್ ಡ್ರೈವ್ ಕರ್ಕೊಂಡು ಹೋಗ್ತೀಯಾ? ಖಂಡಿತ ಕರ್ಕೊಂಡು ಹೋಗ್ತೀನಿ. ಮೊದಲು ಅಳೋ ನಿಲ್ಸು.